ಹಾಗೆ ಒಪ್ಪಿಗೆ ನೀಡಿದ್ದಾನೆ. ಅದು ಅಲ್ಲಿ ಬರ್ತಿದ್ದಾನೆ. ಅವನೇ ಸುಧಾಕರನ ಮಗ. ಈಗ ತಾನೇ ಬಂದಂತೆ ಕಾಣುತ್ತದೆ. ನಮಸ್ಕಾರ ಸರ್. ನಮಸ್ಕಾರ. ಚೆನ್ನಾಗಿದ್ದೇನಪ್ಪ? ಚೆನ್ನಾಗಿದ್ದೀನಿ ಸರ್. ನೀವು ಚೆನ್ನಾಗಿದ್ದೀರಾ? ಎಲ್ಲವನ್ನು ಕಳೆದುಕೊಂಡು ಜೀವಂತವಾಗಿದ್ದೇನೆ. ದೇವರು ಸಿರಿ ಸಂಪತ್ತೆಲ್ಲವನ್ನು ಕೊಟ್ಟು ನೆಮ್ಮದಿ ಮಾತ್ರ ಕಸಿದುಕೊಂಡ. ಸತ್ತು ಹೋಗಬೇಕಾದವರು ಬದುಕಿ ಬಾಳುತ್ತಿದ್ದೇನೆ. ಕುರುಡನಿಗೆ 2 ಕಣ್ಣು ಕೊಟ್ಟಂತೆ ದೇವರಾಗಿ ಬಂದು ನನ್ನ ಮಗಳ ಬಾಳಿಗೆ ಬಾಳು ಕೊಟ್ಟು ಈ ನಿನ್ನ ಉಪಕಾರ ನಾನು ಯಾವ ಜನ್ಮದಲ್ಲಿ ಮರೆಯಲಾರೆ. ಛೇ, ಎಂತ ಮಾತನಾಡುತ್ತೀರಿ ಯಜಮಾನ್ರಿ? ದೊಡ್ಡವರಾದ ನಿಮ್ಮ ಬಾಯಿಯಿಂದ ಇಂಥ ಮಾತು ಬರಬೇಕೆ? ನಾನೇನು ಮಹಾ ಉಪಕಾರ ಮಾಡಿರುವೆ ನಿಮಗೆ? ಮನುಷ್ಯನಾಗಿ ಮಾಡಬೇಕಾದ ಕರ್ತವ್ಯವನ್ನೇ ಮಾಡಿದ್ದೇನೆ. ಒಂದು ಹೆಣ್ಣಿಗೆ ಹುಟ್ಟು ಜಾತಿ ಮರ್ಯಾದೆ ಕಾಡಿದಷ್ಟು ಗಂಡಿಗೆ ಕಾಡಲಾರ. ಆ ಹೆಣ್ಣಿನ ಬದುಕು ಬದಲಾಗಬಾರದೆಂದು ತಿಳಿದು ನನ್ನ ಮನಸ್ಸು ದಾರಿ ಎರೆದಿರುವೆ. ಇಷ್ಟೇ ಉಪಕಾರ ಈಗಿನ ಕಾಲದಲ್ಲಿ ಯಾರು ನೀವು ಹೀಗೆ ತಾನೇ ಬಂದಂತೆ ಕಾಣುತ್ತದೆ. ನೀವು ಮನೆಗೆ ಹೋಗು, ನಾನು ಆಮೇಲೆ ಬಂದು ಭೇಟಿಯಾಗುತ್ತೀನಿ. ಸರ್, ಈಗ ನಿಮ್ಮ ಮಗಳು ಇದೇ ಊರಲ್ಲಿದ್ದಾಳೆ? ಇಲ್ಲಿ ಇದ್ದಾಳೆ. ಪಾರ್ಟಿ ಬಾರಮ್ಮ. ನೋಡಿ ನೋಡಿ ನನ್ನ ಮಗಳು ಭಾರತ. ನಮಸ್ತೆ ಸರ್. ನಿಮ್ಮ ಮಗಳೊಂದಿಗೆ ಒಂದೆರಡು ಮಾತನಾಡಲು ಅವಕಾಶ ಕೊಡ್ತೀನಿ. ಅದಕ್ಕೆ ಸಂಕೋಚದಲ್ಲಿ ಧಾರಾಳವಾಗಿ ಮಾತನಾಡು. ಭಾರತಿ, ನೀನು ಆಮೇಲೆ ಮನೆಗೆ ಬಂದು ಬಿಡಮ್ಮ. ಭಾರತಿ, ನಿಮ್ಮ ದಾಂಪತ್ಯದ ಜೀವನದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ದೇವರು ಈ ರೀತಿ ಅನ್ಯಾಯ ಮಾಡಬಾರದಾಗಿತ್ತು. ದೇವರು ಈ ರೀತಿ ಅನ್ಯಾಯ ಮಾಡಿದರು. ನೀವು ಧೈರ್ಯದಿಂದ 2ನೇ ಮದುವೆ ಆಗುತ್ತಿರುವುದು ತುಂಬಾ ಸಂತೋಷದ ವಿಷಯ. ನಾನು ಆತ್ಮಸಾಕ್ಷಿಯಾಗಿ ನಿಮ್ಮನ್ನು ಮದುವೆ ಆಗಲು ಇಚ್ಛಿಸಿದ್ದೇನೆ. ಆದರೆ ನನ್ನದೊಂದು ಪ್ರಾರ್ಥನೆ ಕೇಳಬಹುದಾ ಭಾರತಿ? ನೋಡು ಭಾರತಿ, ನನ್ನ ಜೊತೆಗೆ ನೀವು ಮದುವೆ ಆಗಲು ಒಪ್ಪಿಗೆ ನೀಡಿದ್ದೇನೆ. ಆದರೆ ಮನಸಾರೆ ಒಪ್ಪಿಗೆ ನೀಡಿದಿರೋ ಅಥವಾ ಸಮಾಜ ಕಂಜಿ, ನಿಮ್ಮ ತಂದೆಯವರ ಒತ್ತಾಯಕ್ಕೆ, ಅಥವಾ ನಿಮ್ಮ ಬಾಳ ಸಂಗಾತಿಗೆ ಒಬ್ಬ ಗಂಡನಿರಬೇಕೆಂಬ ಆಸೆಯಿಂದ ಮದುವೆ ಆಗ್ತಾ ಇದೆ? ದಯವಿಟ್ಟು ನೀವು ನಿರ್ಭಯದಿಂದ ಹೇಳಬಾರ್ದು. ನಮ್ಮ ತಂದೆಯವರ ಮಾತಿಗೆ ಮಣಿದು ಈ ಸಮಾಜಕ್ಕೆ ಅಂಜಿ ನಾನು ನಿಮ್ಮನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿಲ್ಲ. ನಾನೊಬ್ಬಳು ಗೃಹಿಣಿ ಆಗ್ಬೇಕು, ನನ್ನ ಸಂಸಾರ ಇರಬೇಕು ಅಂತ ನಾನು ನಿಮ್ಮನ್ನ ಮನಸಾರ ಒಪ್ಕೊಂಡಿದ್ದೆ ಅಷ್ಟೇ. ನಿಮ್ಮ ಮಾತೇನೋ ನಿಜ. ಆದರೆ ಮದುವೆಗೆ ಮುಂಚೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಆಸೆ ಇದ್ದರೆ ಇವತ್ತೇ ನನ್ನ ಮುಂದೆ ಬಿಚ್ಚಿ ಹೇಳಿಬಿಡಿ. ಏಕೆಂದರೆ ನನ್ನ ಜೀವನದಲ್ಲಿ ಮದುವೆ ಆಗಬೇಕಂತ ಸಾಕಷ್ಟು ಹುಡುಗಿಯರನ್ನು ಪ್ರೀತಿ ಮಾಡಿದ್ದೆ. ಅವರೆಲ್ಲರೂ ನನಗೆ ಮೋಸ ಮಾಡಿ ತೊರೆದು ಹೋದರು. ಕೊನೆಯ ಪಕ್ಷ ನೀವು ಸಿಕ್ಕಿದ್ದೀರಿ. ನನ್ನ ಭಾಗ್ಯ ಅಂತ ತಿಳಿದು ನಿಮ್ಮ ಕೊರಳಿಗೆ ತಾಳಿ ಕಟ್ತೀನಿ. ಮದುವೆ ಆದ ಮೇಲೆ ನೀವು ನನ್ನನ್ನು ಪ್ರೀತಿ ಮಾಡಲ್ಲ ಅಂತ ಹೇಳಿದರೆ ಆಗ ನನ್ನ ಹೃದಯ ಒಡೆದು ಛಿದ್ರವಾಗಿ ನಾನು ಸತ್ತು ಹೋಗ್ತೀನಿ. ಭಾರತಿ, ಹೆಣ್ಣಿನ ವಿಷಯದಲ್ಲಿ ನಾನು ಕೊನೆ ಹಂತದಲ್ಲಿ ನಿಂತಿದ್ದೇನೆ. ಈ ನೋವನ್ನು ನಾನು ಒಬ್ಬನೇ ನುಂಗ್ತಾ ಇದ್ದೀನಿ. ಈ ವಿಷಯ ಯಾರಿಗೂ ಗೊತ್ತಿಲ್ಲ. ಮಾನಸಿಕವಾಗಿ ಈ ನೋವನ್ನು ನಾನು ಒಬ್ಬನೇ ನುಂಗ್ತಾ ಇದ್ದೀನಿ. ನನ್ನ ಹೆಂಡತಿಯಾಗಿ ಬರುವ ನಿನ್ನ ಮುಂದೆ ಸತ್ಯ ಹೇಳ್ತಾ ಇದ್ದೀನಿ. ಮುಂದಿನ ವಿಚಾರ ನಿನಗೆ ಬಿಟ್ಟಿದ್ದು. ನೋಡಿ, ನೀವು ನನಗೆ ತೋಳಿಗೆ ಮಾಂಗಲ್ಯ ಕಟ್ಟಿ ನನಗೆ ಸತಿ ಸ್ಥಾನವನ್ನು ಕೊಡ್ತಾ ಇದ್ದೀರಿ ಮೇಲೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ತೀನಿ. ಪ್ರಾಮಿಸ್? ಹಾಗಂತ ಪ್ರಮಾಣ ಮಾಡ್ತಾ ಇದ್ದೀನಿ. ಹಾಗಂತ ಈ ನಿನ್ನ ನಲ್ಲನ ಮನಸ್ಸು ಸೋತು ಹೋಗಿ ಜೋತು ಬೀಳುವಂತೆ ಅದೊಂದು ಸುಂದರ ಗೀತೆ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಒಂದೆಯ ಬಾಳಿನ ಬೆಳಕಾಗಿ ಒಂದೆಯ ಬೈಲಿನ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಒಳ್ಳೆಯ